ನಾಡು ನುಡಿ ನೆಲ ಜಲ ಭಾಷೆ ಉಸಿರು ಎಲ್ಲವೂ ಕೂಡ ಕನ್ನಡ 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 ಬೆಳಗಿನ ದೀಪ ಹಚ್ಚಿ ಕನ್ನಡಾಂಬೆಗೆ ಮೊದಲನೇದಾಗಿ ಪೂಜೆನ ಸಲ್ಲಿಸ್ತಾ ಇದ್ದೀನಿ. ನೀನೇ ದೇವರಾಗ್ಬಿಟ್ಟಿದೀಯಲ್ಲ ಪಾಪ. ಬೆಳಗ್ಗೆಯಿಂದನೆ ಹಬ್ಬಕ್ಕೆ ಬೇಕಾದಂಥ ತಿಂಡಿ ಎಲ್ಲ ಮಾಡ್ಕೊಂಡು ರೆಡಿ ಇಟ್ಕೋತಾ ಇದ್ದೀನಿ. ಬೆಳಗ್ಗೆಯಿಂದ ಕೆಲಸ ಮಾಡಿ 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 ಫುಲ್ ಸುಸ್ತು, ಆದರೂ ಲಾಗ್ ಮಾಡೋದು ಬಿಡೋದಿಲ್ಲ. ಸೊ ಏನೇ ಕೆಲಸ ಮಾಡಿ ಏನೇ ಸುಸ್ತಾಗಿದ್ರು ಲಾಗ್ ಮಾಡಿದ್ರೆ ಫುಲ್ ಎಲ್ಲ ಹೊರಟೋಗ್ಬಿಡ್ತದೆ. ನಮ್ಮ ತಾತ ಹಳೆ ಕಾಲದಲ್ಲೇ ಡಬಲ್ ಡಿಗ್ರಿ ಓಲ್ಡ್ ನೀವೆಲ್ಲ ಈಗೇನು. ಎಲ್ರಿಗೂ ನಮಸ್ಕಾರ, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನವೆಂಬರ್ 1 ಬಂತು ಅಂತ ಹೇಳಿದ್ರೆ ನಮಗೆಲ್ಲ ಹಬ್ಬ ಕನ್ನಡಿಗರಿಗೆ, ಅದ್ರ ಜೊತೆಗೆ ಇವತ್ತು ದೀಪಾವಳಿ ಹಬ್ಬ, ಲಕ್ಷ್ಮಿ ಹಬ್ಬ ಎಲ್ಲ ಒಗ್ಗಟ್ಟಾಗಿ ತುಂಬಾ ಸಂಭ್ರಮ ಆಗ್ಬಿಟ್ಟಿದೆ. ನನಗಂತೂ ತುಂಬ ಡಬಲ್ ಖುಷಿ, ಒಂದು ಖುಷಿ ವಿಚಾರ ಇದೆ ನಿಮ್ಮ ಜೊತೆ ಹಂಚ್ಕೋಬೇಕದನ್ನು. ಹಂಗೆ ಅದಕ್ಕೋಸ್ಕರನೇ ಮೇಯ್ನಾಗಿ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ನಮ್ಮ ಭಾಷೆ ಕನ್ನಡ ಭಾಷೆ ಅಂತ ಹೇಳ್ಕೊಳ್ಳೋಕೆ ಒಂದು ಹೆಮ್ಮೆ, ಆ ಭಾಷೆಗೆ ಒಂದು ಗತ್ತು ಗಾಂಭೀರ್ಯ ಇದೆ. ಸರ್ಪ್ರೈಸ್ ಇದೆ, ಬೆಲೆ ಕಟ್ಟಲು ಆಗದಂಥದ್ದು ಕರ್ನಾಟಕ ಸರ್ಕಾರದಿಂದ ಸಿಕ್ಕಿರೋಂಥದ್ದು. ತುಂಬಾ ಖುಷಿ, ಇನ್ನು ಪ್ರತಿನಿತ್ಯನೂ ಕನ್ನಡ, ಪ್ರತಿ ಕ್ಷಣ ಕನ್ನಡ. ಏನು ಅಂತೀರಾ? ಸೊ ಮೊದಲು ಇದಕ್ಕೆ ಪೂಜೆ ಮಾಡಬೇಡ, ಅದಾದಮೇಲೆ ನಾನು ಏನು ಅಂತ ಹೇಳಿ ತೋರಿಸ. ಮೊದಲನೇದಾಗಿ ಕನ್ನಡಾಂಬೆಗೆ ದೀಪ ಹಚ್ಚಿ ಹೂವು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ಕನ್ನಡ ನಾಡಿನಲ್ಲಿ ಹುಟ್ಟಿರೋದೆ ಒಂದು ಪುಣ್ಯ. ಕರ್ನಾಟಕದಲ್ಲಿ, ಕನ್ನಡ ನಾಡಿನಲ್ಲಿ, ಕನ್ನಡದ ಮಡಿನಲ್ಲಿ, ಕನ್ನಡದ ನೆಲದಲ್ಲಿ ಹುಟ್ಟಿರೋದೆ ಒಂದು ಪುಣ್ಯ. ಭಾಷೆ ಕೂಡ, ಮಾತೃಭಾಷೆ ಕೂಡ ಕನ್ನಡ, ಅದು ತುಂಬಾ ಹೆಮ್ಮೆ. ಇನ್ನೂ ನವೆಂಬರ್ 1 ಬಂತು ಅಂತ ಹೇಳಿದ್ರೆ ಕನ್ನಡಿಗರಿಗೆಲ್ಲರಿಗೂ ಕರ್ನಾಟಕದ ಆದ್ಯಂತ ಒಂಥರ ಹಬ್ಬದ ಸಂಭ್ರಮ. ಎಲ್ಲ ತಗೊಳ್ಳಿ, ಇಲ್ಲೇ ಕೊಡ್ತೀನಿ, ಅದಕ್ಕೆ ನೀಟಾಗಿ ಫೋಟೋನೇ ಹೊಡ್ಕೊಳ್ಳಿ. ನವೆಂಬರ್ 1 ಒಳಗಡೆ ಪ್ರತಿಯೊಬ್ಬ ಕರ್ನಾಟಕ ಸರ್ಕಾರ ನೌಕರನು ಕೂಡ ಈ ತರ ಒಂದು ಸೇಮ್ ಟ್ಯಾಗ್. ಮೊದಲೆಲ್ಲ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಉಪಯೋಗಿಸ್ತಾ ಇದ್ರು, ಈಗ ಆ ಥರ ಎಲ್ಲ ಕನ್ನಡವನ್ನು ಕನ್ನಡದ ಸಂಕೇತವನ್ನು ಸೂಚಿಸ್ತಕ್ಕಂಥ ಈ ಕೆಂಪು ಮತ್ತು ಹಳದಿ ಬೆಲ್ಟನ್ನೇ ಪ್ರತಿಯೊಬ್ಬರು ಕೂಡ ಉಪಯೋಗಿಸ್ಬೇಕು. ಇದು ತುಂಬ ಹೆಮ್ಮೆಯ ವಿಚಾರ. ಸೊ ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ಶೇರ್ ಮಾಡ್ತಾ ಇದ್ದೀನಿ. ನಮ್ಮನೇಲಿ ನನ್ನ ಮಗನಿಗೆ ತುಂಬ ಖುಷಿ ಆಗಿಬಿಟ್ಟಿದೆ ನೋಡಿ, ಅದು ಕೂಡ ಹಾಕೊಂಡು ಕೂತಿದೆ ಎಲ್ಲ ನೋಡಿಕೊಂಡು. ನಾನು ಮೈಕ್ನ ತೋರಿಸ್ತಾ ಇದ್ದೀನಿ, ಹೆಂಗೆ ವರ್ಕ್ ನಡೀತಾ ಇದೆ ಅಂತ. ಇದೆಂತದಕ್ಕೆ ಅವಾಗಲೇ ನೀನು ಹೆಂಗೆ ಹೆಂಗೆ ತೋರಿಸ್ತಾ ಇದ್ದೀರಾ? ಐಡಿ ಕಾರ್ಡ್ ಸರ್ಕಾರದಿಂದ ಆದೇಶ ಆಗಿದೆ. ಸೊ ಎಲ್ಲೋ ಮತ್ತೆ ರೆಡ್ ಕನ್ನಡದ ಬಾವುಟ ಯಾವ್ದಿದೆ ಅದ್ರ ಕಲರ್ ನೇ ಹಾಕೋಬೇಕು ಅಂತ ಸರ್ಕಾರದಿಂದ ಆದೇಶ ಆಗಿದೆ. ಸೊ ನಮಗೂ ಕೂಡ ಈ ಐಡೆಂಟಿ ಕಾರ್ಡ್ ನ ಇಶ್ಯೂ ಮಾಡಿದ್ದಾರೆ. ಸೊ ಅದನ್ನ ಹಾಕೊಂಡಿದೀನಿ, ಆ ಖುಷಿನಲ್ಲಿ ವಿಡಿಯೋನು ತೋರಿಸ್ತಾ ಇದ್ದೀನಿ. ಇದು ನೋಡಿ, ಇದು ಹೊಸ ಸುದ್ದಿ. ಕರ್ನಾಟಕ ಡಿಪಾರ್ಟ್ಮೆಂಟ್ ಎಲ್ಲಾ ಸರ್ಕಾರಿ ನೌಕರರು ಕೂಡ ಈಗ ಇನ್ನೇನು ಮನೆ ಕೆಲಸ ಎಲ್ಲ ಮಾಡ್ಕೊಬೇಕು, ಹಬ್ಬದ ಕೆಲಸ ಎಲ್ಲ ರೆಡಿ ಮಾಡ್ಕೋಬೇಕು, ಕಾಫಿ ಕುಡಿದು ರಿಫ್ರೆಶ್ ಆಗಿ ಮಾಡೋಣ ಅಂತ ಹೇಳ್ಬಿಟ್ಟು ಮೊದಲನೇದಾಗಿ ಇಲ್ಲಿ ಚಕ್ಲಿ ಮಾಡ್ಕೊತ ಇದ್ದೀನಿ. ಚಕ್ಲಿ ಕೋಡ್ಬಳೆ ಎಲ್ಲ ತುಂಬ ಕೆಲಸ ಇದೆ ಮಾಡ ಅಂಥದ್ದು, ಅದಕ್ಕೆ ರೆಡಿ ಮಾಡ್ಕೊಂಡು ಮಗ ಬರ್ಷಲ್ಲಿ ಮಾಡೋಣ ಅಂತ. ಅಷ್ಟರಲ್ಲಿ ನನ್ನ ಮಗನೇ ಬಂದುಬಿಟ್ಟ, ನನಗೆ ಗೊತ್ತು ಹಿಂಗೆ ಮಾಡ್ತಾನೆ ಅಂತ. ಯೂನಿಫಾರ್ಮೇ ಬಿಚ್ಚಿಲ್ಲ ನೋಡಿ, ಆಗಲೇ ಹಿಡ್ಕೊಂಡು ನಿಂತ್ಕೊಂಬಿಟ್ಟ. ಮತ್ತು ಟ್ಯೂಷನ್ಗೆ ಹೋಗೋ ಅಂತ ಹೇಳಿದ್ರೆ ಯಾಕೆ ಚಕ್ಲಿ ಮಾಡೋಕೆ ನಿಂತವನೆ. ಅಯ್ಯೋ ದೇವ್ರ ಪೂಜೆ ಹಿಡಿದುಕಣೋ ಇದಾವೆ ಎಡೆ ಇಡ್ಬೇಕು ಮಗ ದೇವ್ರಿಗೆ. ಅದು ಆ್ಯಕ್ಚುಲಿ ಇದು ಹಿರಿಯರಿಗೆ ಮಾಡ್ತಾ ಇರೋದು, ನಾವು ಪಿತೃಪಕ್ಷ ಕೂಡ ಇದೆ, ಎಂಜಲಿ ಮಾಡ್ತಾನೆ ಅಂತ ಎಲ್ಲ ಎತ್ತಿ ಇಟ್ಕೋತಾ ಇದ್ದೀನಿ ಮಗ ಟ್ಯೂಷನಿಂದ ಬರೋಷ್ಟರಲ್ಲಿ. ನೀನೇ ದೇವ್ರು ಆಗ್ಬಿಟ್ಟಿದೀಯಲ್ಲ ಪಾಪ. ಕಬಡ್ಡಿ ನೋಡುತ್ತಲ್ಲಿ ಅಷ್ಟು ಲೇಡು, ಎಷ್ಟು ದಪ್ಪ ಉಂಡೆ ತಗೋತಾರ ಇರು, ಆಮೇಲೆ ಕಟ್ ಮಾಡ್ಕೊಳ್ಳೋದು ನೀನು ಒಂದೇ ಸತಿ. ನೀನು ಮಾಡಿರೋ ಗರ್ಜಿಕಾಯಿ ತಿನ್ಬಿಟ್ರೆ ವಾಂತಿ ಬೇದಿ ಬೆಳಗ್ಗೆ. ಇಲ್ಲಿ ನನ್ನ ಜೊತೆ ಯಾವಾಗಲೂ ನನ್ನ ಮಗ, ನಾನು ಏನು ಮಾಡಿದ್ರೂ ಬರ್ತಾನೆ ಜೊತೆಗೆ. ನಾನು ಗರ್ಜಿಕಾಯಿ ಎಲ್ಲ ಮಾಡಿ ಮುಗಿದ್ಮೇಲೆ ಒಂದು ಪೌಡ್ರ್ ಉಳಿದಿತ್ತು, ಅದನ್ನು ತಿಂತಾ ಇದ್ದೀನಿ, ತುಂಬ ಟೇಸ್ಟಿಯಾಗಿತ್ತು. ಇವತ್ತು ಫುಲ್ಲು ಹಬ್ಬಕ್ಕೆ ಎಲ್ಲ ಇದೇ ಖುಷಿನಲ್ಲಿ, ಹಬ್ಬಕ್ಕೆ ಮಾವಿನ ತೋರಣ ಎಲ್ಲ ಬಂದ್ಬಿಡ್ತು. ದೀಪ ಇದಾವಲ್ಲ ಆಲ್ರೆಡಿ, ಇದೇನು ಡೈನಿಂಗ್ ಟೇಬಲ್ ಆಗೈತೆ, ಏನಾಗಿದೆ? ಅಣ್ಣನ ಮಗ ಬಂದ ಹಬ್ಬಕ್ಕೆ ಊರಿಂದ, ಬಸ್ ಸ್ಟ್ಯಾಂಡಿಗೆ ಕರ್ಕೊಬರೋಕೆ ಅಂತ ಹೋದವರು ಪಟಾಕಿ ಸಮೇತ ಬಂದವ್ರೆ ನೋಡಿ. ಇಲ್ಲಿ ಬೆಳಗ್ಗೆಯಿಂದ ನಾನು ನನ್ನ ಮಗನ ಕಾಟನ ತಡ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸಿ ಧನಲಕ್ಷ್ಮಿ ಪೂಜೆ ಮಾಡೋಣ ಅಂತ ಪ್ರತಿಯೊಂದು ತೊಳೆದು ಗುಡಿಸಿ ಎಲ್ಲ ಮಾಡ್ಕೊಂಡು ರಂಗೋಲಿ ಹಾಕ್ಕೊಂಡು ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊತ ಇದ್ದೀನಿ. ಮೊದಲನೇದಾಗಿ ದೀಪಾವಳಿ ಅಂತ ಹೇಳಿದರೆ ಬೆಳಗಿನ ಹಬ್ಬ, ಮೊದಲು ಶುರುವಾಗಿದೆ ಧನಲಕ್ಷ್ಮಿ ಪೂಜೆ. ಧನಲಕ್ಷ್ಮಿ ಪೂಜೆ ಮಾಡ್ತಾ ಇದ್ದೀನಿ ಇವಾಗ. ಇಲ್ಲಿ ಬಂದು ನನ್ನ ಮಗ ಹಿಂದೆ ಮುಂದೆನೇ ಸುತ್ತಾ ಇದ್ದಾನೆ, ಬೇರೆ ಏನೂ ಅಲ್ಲ. ಅವನಿಗೆ ಈಗ ಪಟಾಕಿ ಕೊಡಬೇಕಷ್ಟೇ ಹೊಡಿಯೋಕ್ಕೆ, ಬೇರೆಯವರೆಲ್ಲ ಪಟಾಕಿ ಹೊಡಿತಾ ಇದ್ದಾರೆ ಅಂತ ಬಂದು ಬಂದು ಹೇಳ್ತಾನೆ. ನಮ್ಮ ಅಣ್ಣನ ಮಗ ಪಾಪ ಅವನೇನೂ ಕೇಳೋದಿಲ್ಲ, ನನ್ನ ಮಗಂದೇ ಸ್ವಲ್ಪ ಚೇಷ್ಟೆ ಜಾಸ್ತಿ. ಈಗ ನನಗೆ ಹಿಂಸೆ ಮಾಡಿ ಬಾ ಪಟಾಕಿ ಕೊಡು ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾನೆ. ಬೆಳಗ್ಗೆಯಿಂದ ಒಂದೇ ಸುಮ್ಮನೆ ಪಟಾಕಿ ಪಟಾಕಿ ಪಟಾಕಿ, ಫೈನಲಿ ಪಟಾಕಿ ತಗೊಬಂದು ಇಟ್ಕೊಂಡವ್ರೆ. ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ, ಮಕ್ಕಳಿಗೆ ಪಟಾಕಿ ಕೊಡಿಸ್ಬೇಡಿ ಒಳ್ಳೇದಲ್ಲ, ಆದರೂ ಏನು ಮಾಡೋದು, ಹಿಂಸೆ ತಾಳ್ಲಾರ್ದೇ ಒಂದಷ್ಟು ತಕ್ಕೊಟ್ಟಿದ್ದೀವಿ. ದೊಡ್ಡವ್ರು ನಾವೇ ನಿಂತು, ನಮ್ಮ ಅಪ್ಪ ಬರ್ತಾರೆ, ಅವರೇ ನಿಂತು ಪಟಾಕಿ ಹೊಡ್ಸೋದು ಯಾವಾಗಲೂ ಅಷ್ಟೇ. ಆಯಿತು, ನೀವೆಲ್ಲ ಏನು ಡೂಪ್ಲಿಕೇಟ್ ತರ, ಅದಕ್ಕೆ ಈ ಥರ ತರಬಾರ್ದು, ನೀವು ಸಪ್ರೇಟ್ ತಗೋಬೇಕು.
ಅಪ್ಪ ತಗೊಂಡಿದ್ದೆ. ಅದೇನಾದ್ರೆ ಬೀರ್ ತರಿದೇನು ಈಗ ಕ್ಯಾಮ್ರಾ ತರ ಇದೆ ಕ್ಯಾಮ್ರಾ ಇಲ್ಲಿ ಕಚ್ಬೇಕು. ಇದು ಏನೋ ಫೋಟೋ ಫ್ಲಾಶ್ ಅಂತೆ, ಫೋಟೋ ಫ್ಲಾಶ್ ಅಂತ ಕೊಟ್ಟಿದ್ದಾರೆ. ಒಂಥರ ಡಿಫ್ರೆಂಟ್ ಆಗಿದೆ, ಕ್ಯಾಮ್ರಾ ತರ ಇದೆ. ಆಯ್ತು ಕಿಚಡಿ ಅಲ್ಲ ಇರಮ್ಮ, ನಾನು ನೋಡ್ತೀನಿ ಇಷ್ಟು ದೊಡ್ಡ ಪಟಾಕಿ. ಏ ಅದು ಹೂಕೊಂಡು ಹಾಕೋಣ, ಹೂಕೊಂಡು ಇದು ಪೆನ್ಸಿಲ್ ಹಿಂಗೆ ಹಿಂಗೆ ಹಾಕೋದ್ರೆ. ಆಯ್ತು ಈಗ ಪಟಾಕಿ ಹೊಡಿತಾ ಇದ್ದಾರೆ. ಮನೆ ಸುತ್ತ ಎಲ್ಲ ಇಲ್ಲೇ ಕಾರೆಲ್ಲ ನಿಲ್ಲಿಸ್ಕೊಂಡಿದ್ದೀವಿ ರೋಡಲ್ಲೆಲ್ಲ. ಮತ್ತು ಬೇರೆ ಯಾರ ಕಾರಿಗೂ, ನಮ್ಮದು ಅಂತಲ್ಲ, ಬೇರೆ ಯಾರ ಮನೆ ಕಾರಿಗೂ ಕೂಡ ವೆಹಿಕಲ್ಸ್ಗೆಲ್ಲ ಡ್ಯಾಮೇಜ್ ಆಗಬಾರ್ದು ಅಂತ ನನ್ನ ಕೆಳಗಡೆ ಯಾರು ವೆಹಿಕಲ್ ನಿಲ್ಲಿಸಿಲ್ಲ ಅಲ್ಲಿ ಹೋಗಿ ಹೊಡೀರಿ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ಕೆಳಗಡೆ ಹೋಗಿ ಪಟಾಕಿ ಹೊಡಿತಾ ಇದ್ದಾರೆ. ರಾತ್ರಿ ಊಟಕ್ಕೆ ನನ್ನ ಪುಳಿಯೋಗರೆ ಗೊಜ್ಜು ಮಾಡಿಬಿಟ್ಟೆ, ಅನ್ನ ಜೊತೆ ಕಲಸಿ ಮಕ್ಕಳಿಗೆ ಕೊಡೋಣ ಅಂತ ಹೇಳಿ. ಸಾಂಬಾರು ಮಾಡ್ತಾ ಕೂತ್ರೆ ಟೈಮ್ ಆಗುತ್ತೆ, ಆಲ್ರೆಡಿ ತುಂಬ ಟೈಮ್ ಆಗಿದೆ, ಬೆಳಗಿಂದ ಕೆಲಸನೇ ಆಗೋಯಿತು. ಈಗ ನಮ್ಮ ಮಕ್ಕಳಿಗೆ ಪುಳಿಯೋಗರೆ ಕಲಿಸ್ಕೊಟ್ಟೆ, ತಿಂತಾ ಇದ್ದಾರೆ ತುಂಬ ಖುಷಿ ಖುಷಿಯಾಗಿ, ಅವ್ರಿಗೂ ಇಷ್ಟ ಅಂತೆ. ಹಾಗಾಗಿ ಬೆಳಗಿಂದ ಕೆಲಸ ಮಾಡಿ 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 ಫುಲ್ ಸುಸ್ತು, ಆದರೂ ಲಾಗ್ ಮಾಡೋದು ಬಿಡೋದಿಲ್ಲ. ಸೊ ಏನೇ ಕೆಲಸ ಮಾಡಿ ಏನೇ ಸುಸ್ತಾಗಿದ್ರು ಲಾಗ್ ಮಾಡಿದ್ರೆ ಫುಲ್ ಎಲ್ಲ ಹೊಟ್ಟೋಗ್ಬಿಡ್ತದೆ. ಅಷ್ಟು ಡಿಪೆಂಡ್ ಆಗಿಬಿಟ್ಟಿದ್ದೀವಿ ಇವಾಗೆಲ್ಲ ಲಾಗ್ಸ್ಗೆ. ರಾತ್ರಿ ಆಯ್ತು, ಬೆಳಗ್ಗೆ ಬೇಗ ಹೇಳಬೇಕು. ಸೊ ಮಕ್ಕಳೆಲ್ಲ ಮಲ್ಕೊಂಡು ಇದರೊಂದಿಗೆ ನಾನು ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಶೇರು ಮಾಡಿ ಕಮೆಂಟ್ ಹಾಕಿ ಅಂತ ಹೇಳ್ತಾ ಇವತ್ತಿನ ಮನೆ ಲಾಗ್ನ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್, ಲವ್ ಯು ಆಲ್, ಬಾಯ್.